ನ್ಯೂಸ್ 13 ವೀಕ್ಷಕರಿಗೆ ನಮಸ್ಕಾರಗಳು. ಇದು ವೀರ ವನಿತೆಯರ ಪರಿಚಯ ಸರಣಿ. ಜೀಜಾಬಾಯಿಯನ್ನು ರಾಜಮಾತಾ, ರಾಷ್ಟ್ರಮಾತಾ, ಜೀಜಾವು ಎಂದು ಕರೆಯುತ್ತಾರೆ. ಮೊಘಲರು ಮತ್ತು ಪೋರ್ಚುಗೀಸರ ಹೆಡೆಮುರಿ ಕಟ್ಟಿದ ಮರಾಠಾ ಸಾಮ್ರಾಜ್ಯದ ಸಂಸ್ಥಾಪಕಿ ಈ ಜೀಜಾಬಾಯಿ. ಛತ್ರಪತಿ ಶಿವಾಜಿ ಮಹಾರಾಜರ ಮಹಾತಾಯಿ ಈಕೆ. ಈಕೆಯ ಮೊದಲ ಹೆಸರು ಜೀಜಾಬಾಯಿ ಭೋನ್ಸ್ಲೆ ಎಂಬುದಾಗಿತ್ತು. ಜೀಜಾಬಾಯಿಯು ಇಂದಿನ ಮಹಾರಾಷ್ಟ್ರದ ಭಾಗವಾಗಿರುವ ಸಿಂಧಖೇಡದಲ್ಲಿ 1598 ಜನವರಿ 12ರಂದು ಜನಿಸಿದಳು. ಸಣ್ಣ ವಯಸ್ಸಿನಲ್ಲಿಯೇ ಶಹಾಜಿ ಭೋನ್ಸ್ಲೆ ಜೊತೆ ವಿವಾಹಿತಳಾಗುವ ಜೀಜಾಬಾಯಿಯು ಮಾಲೋಜಿ ಮತ್ತು ಶಿವಾಜಿ ಎನ್ನುವ ಪುತ್ರ ರತ್ನರಿಗೆ ಜನ್ಮ ನೀಡುತ್ತಾಳೆ. ಪುತ್ರ ಶಿವಾಜಿಗೆ ಸ್ವರಾಜ್ಯದ ಪಾಠ ಮಾಡುವ ಈಕೆ ಆತನೋರ್ವ ಸಮರ್ಥ ಯೋಧನಾಗುವಂತೆ ಪ್ರೇರೇಪಿಸುತ್ತಾಳೆ. ತನಗೆ ಶಹಾಜಿಯಿಂದ ದಕ್ಕಿದ ಪುಣೆ ನಗರದ ಅಭಿವೃದ್ಧಿಗೆ ಕಂಕಣಬದ್ಧಳಾಗುತ್ತಾಳೆ. ಮಾತ್ರವಲ್ಲ, ಪುತ್ರ ಶಿವಾಜಿಗೆ ರಾಮಾಯಣ ಮಹಾಭಾರತದ ಕಥಾನಕಗಳನ್ನು ಹೇಳುತ್ತಾ ಆತನಲ್ಲಿ ಕ್ಷಾತ್ರದ ಕಿಚ್ಚನ್ನು ಹಚ್ಚುತ್ತಾಳೆ. ಜೀಜಾಬಾಯಿ ಓರ್ವ ಧೀರೆ, ಯುದ್ಧ ವಿದ್ಯೆಯನ್ನು ಅರಿತಿದ್ದ ಈಕೆ ಉತ್ತಮ ಕುದುರೆ ಸವಾರಳು ಆಗಿರುತ್ತಾಳೆ. ಶಸ್ತ್ರ ಪರಿಣತಿ ಹೊಂದಿದ ಈಕೆ ಆಡಳಿತದಲ್ಲಿಯೂ ಸಮರ್ಥಳಾಗಿದ್ದಳು ಎಂಬುದಕ್ಕೆ ಪುಣೆ ನಗರಿಯೇ ಸಾಕ್ಷಿಯಾಗಿತ್ತು. ಹಿಂದೂ ದೇಗುಲಗಳ ನಿರ್ಮಾಣ ಮತ್ತು ಜೀರ್ಣೋದ್ಧಾರದ ಕಾರ್ಯವೂ ಈಕೆಯಿಂದ ನಡೆದಿತ್ತು. ಕಸಬದ ಗಣಪತಿ ಮಂದಿರ, ತಂಬಡಿ ಜೋಗೇಶ್ವರ ದೇಗುಲ ಮತ್ತು ಕೇಶವ ದೇಗುಲದ ಜೀರ್ಣೋದ್ಧಾರ ನಿರ್ವಹಿಸಿದ ಕೀರ್ತಿ ಈಕೆಗೆ ದಕ್ಕುತ್ತದೆ. ಮಗನನ್ನು ನಾಡಿನ ಮತ್ತು ಧರ್ಮದ ರಕ್ಷಣೆಗೆ ಮುಡಿಪಿಟ್ಟ ಜೀಜಾಬಾಯಿ ಉಂಡ ನೋವುಗಳು ಒಂದೆರಡಲ್ಲ. ಗಂಡನಂತೂ ದೂರವಾಗಿದ್ದ, ಪ್ರೀತಿಯ ಮಗ ಶಿವಾಜಿ ಸದಾ ಗಂಡಾಂತರದ ದವಡೆಯಲ್ಲಿಯೇ ಇದ್ದ. ಶಿವಾಜಿ ಮೊದಲು ಬಾದಶಃ ಔರಂಗಜೇಬನನ್ನು ಕಾಣಲು ಆಗ್ರಾಕ್ಕೆ ಹೊರಡಬೇಕಾಯಿತು. ಔರಂಗಜೇಬನ ಮುಷ್ಟಿಯಲ್ಲಿ ಸಿಕ್ಕ ಶಿವಾಜಿಗೆ ಏನಾದೀತು ಎಂದು ಹೇಳುವುದು ಕಷ್ಟ. ತಾನು ಘೋರ ಅಪಾಯದ ಗವಿಯನ್ನು ಹೋಗುತ್ತಿದ್ದೇನೆ ಎಂದು ಶಿವಾಜಿಗೂ ತಿಳಿದಿತ್ತು. ಅವನು ಹಿಂದಿರುಗುವವರೆಗೂ ರಾಜ್ಯದ ಆಡಳಿತವನ್ನು ನೋಡಿಕೊಳ್ಳುವವರು ಯಾರು? ಏನೇ ಕಷ್ಟ ಬಂದರೂ ನಿಧಾನವಾಗಿ ಯೋಚಿಸಿ ತೀರ್ಮಾನ ಮಾಡುವವರು ಯಾರು? ಮಗ ಮೃತ್ಯುವಿನ ದವಡೆಗೆ ಹೋಗುತ್ತಿದ್ದಾನೆ ಎಂದು ಜೀಜಾಬಾಯಿಗೂ ತಿಳಿದಿತ್ತು. ಇಂತಹ ವಿಷಮ ಗಳಿಗೆಯಲ್ಲಿ ಶಿವಾಜಿ ರಾಜ್ಯದ ಹೊಣೆಯನ್ನ ತಾಯಿಯ ಕೈಯಲ್ಲಿಟ್ಟ. ಶಿವಾಜಿ ಮತ್ತು ಆತನ ಮಗ ಸಂಭಾಜಿ ಕ್ರೂರ ಮೊಘಲ ಶಾಹಿಯ ದವಡೆಯಲ್ಲಿ ಆಗ್ರಾದಲ್ಲಿ ಸೆರೆಮನೆ ವಾಸ ಅನುಭವಿಸುತ್ತಿದ್ದ ಕಾಲದಲ್ಲಿ ಈ ಮಾತೃ ಹೃದಯ ಎಂತಹ ಅಸಹನೀಯ ಯಾತನೆಯನ್ನು ಅನುಭವಿಸಿರಬೇಕು? ಆದರೂ ಶಿವಾಜಿ ಹಿಂತಿರುಗುವವರೆಗೂ ಆಡಳಿತ ಸುಗಮವಾಗಿ ಸಾಗಿತು. ಜೀಜಾಬಾಯಿ ಪತಿಯಿಂದ ಸತತ ಅನೇಕ ವರ್ಷ ದೂರವಿರುವ ಕಹಿ ಕಾಲವನ್ನು ನುಂಗಿ ಶಿವಪ್ರಭುವಿನ ಸ್ವರಾಜ್ಯ ಕಾರ್ಯದ ಯಜ್ಞಕುಂಡದಲ್ಲಿ ತನ್ನ ಜೀವನವನ್ನು ಅರ್ಪಿಸಿದಳು. 1664 ಜನವರಿಯಲ್ಲಿ ಶಹಾಜಿ ರಾಜರು ಶಿಕಾರಿಗೆ ಹೋದಾಗ ಕುದುರೆಯಿಂದ ಬಿದ್ದು ಮರಣ ಹೊಂದಿದರು. ಜೀಜಾಮಾತೆ ಮತ್ತು ಶಿವಾಜಿಗೆ ಈ ಸುದ್ದಿಯಿಂದ ಸಿಡಿಲರಗಿದಂತಾಯಿತು. ದುಃಖದ ಭರದಲ್ಲಿ ಜೀಜಾಮಾತೆ ಸತಿ ಹೋಗಲು ನಿರ್ಧರಿಸಿದಳು. ಆದರೆ ಶಿವಾಜಿ ಆಕೆಯನ್ನು ಬೇಡಿ ಉಳಿಸಿಕೊಂಡ. ಸ್ವರಾಜ್ಯದ ಸ್ಥಾಪನೆ ಸಮೀಪವಾಗಿರುವಾಗ ಈ ಇಡೀ ಕಾರ್ಯದ ಮಾತ್ರ ಸ್ವರೂಪ ಸ್ಫೂರ್ತಿ ಸ್ಥಾನದಲ್ಲಿರುವ ಜೀಜಾಮಾತೆ ಸತಿ ಹೋದರೆ ಸ್ವರಾಜ್ಯದ ಗತಿಯೇನು? ತ್ಯಾಗದ ಬೆಳಕು ಇಡೀ ದೇಶಕ್ಕೆ ಮಂಗಳವಾಗುವ ಶುಭ ದಿನ ಬಂದಿತು. ಜೀಜಾಬಾಯಿ ಮಗ ಸಿಂಹಾಸನವನ್ನೇರುವುದನ್ನು ಕಣ್ಣಾರೆ ಕಂಡನು. ಆನಂದ ನಾಮ ಸಂವತ್ಸರದ ಜ್ಯೇಷ್ಠ ಶುದ್ಧ ತ್ರಯೋದಶಿಯಂದು ರಾಯಗಡದಲ್ಲಿ ಶಿವಾಜಿ ತಾಯಿಯ ಪಾದಗಳಿಗೆ ನಮಸ್ಕರಿಸಿ ಆಕೆಯ ಆಶೀರ್ವಾದ ಪಡೆದು ಚಿನ್ನದ ಸಿಂಹಾಸನವನ್ನು ಏರಿದ. ಶಿವಾಜಿಗೆ ಪಟ್ಟಾಭಿಷೇಕವಾದ 12ನೇ ದಿನದಂದು ರಾಯಗಢ ಕೋಟೆಯಲ್ಲಿ ಜೀಜಾಬಾಯಿ ಪರಿನಿರ್ವಾಣ ಹೊಂದಿದಳು. ಕ್ಷಾತ್ರಕುಲ ಸಂಪನ್ನಳಾದ ಜೀಜಾಬಾಯಿಯ ಮಾತೃಗುಣ ಮತ್ತು ನಾಡಿನ ಬಗ್ಗೆ ಆಕೆಗೆ ಇದ್ದ ಪ್ರೇಮ ಅನನ್ಯವಾದುದು. ಇಂದಿಗೂ ರಾಯಗಢ ಕೋಟೆಯು ಪುಣ್ಯಕ್ಷೇತ್ರವಾಗಿದೆ. ಹಲವಾರು ಮಂದಿ ದೇಶ ಪ್ರೇಮಿಗಳಿಗೆ ಸ್ಫೂರ್ತಿ ನೀಡುತ್ತದೆ. 1999 ಭಾರತ ಸರ್ಕಾರವು ಜೀಜಾಬಾಯಿಯ ಸ್ಮರಣಾರ್ಥ ಅಂಚೆ ಚೀಟಿಯನ್ನು ಹೊರತಂದು ಗೌರವಿಸಿದೆ. ವೀಕ್ಷಕರೇ, ಇದು ನ್ಯೂಸ್ 13 ನ ವಿಶೇಷ ವೀರ ವನಿತೆಯರ ಪರಿಚಯ ಸರಣಿ. ನಮಸ್ಕಾರ.